ಉಪಾಧ್ಯಕ್ಷಕ್ಕೆ ನೀವು ಹೀರೋ ಆದಾಗ ಸಾಮಾನ್ಯವಾಗಿ ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದವರು ಒಂದು ರಿಯಾಕ್ಷನ್ ಇರುತ್ತೆ, ಹೀರೋ ಆಗ್ಬಿಟ್ಟೆ ಅಂತ. ಅವರ ರಿಯಾಕ್ಷನ್ ಹೇಗಿತ್ತು? ಇಲ್ಲ, ನಮ್ಮ ಕುಟುಂಬದವರು ಏನಂದ್ರೆ ಸ್ವಲ್ಪ ಎಲ್ಲಾನು ಎಕ್ಸ್ಪ್ರೆಸ್ ಮಾಡ್ಕೊಳ್ತೀಯಲ್ಲ. ನಾವು ನಮ್ಮ ಮನೆಯಲ್ಲಿ ಯಾವ್ದನ್ನು ನಾವು ಹಿಂಗ್ ಕೂತ್ಕೊಂಡು ಮಾತುಕತೆ ಆಡೋ ತರದ್ದು ಏನಿಲ್ಲ. ಇಲ್ಲ, ನಾವು ಹಳ್ಳಿ ವಾತಾವರಣದಲ್ಲಿ ಬೆಳೆದ್ರಿಂದ ಒಬ್ಬೊಬ್ಬರದು ಒಂದೊಂದ್ ತರದ್ದು ಇರುತ್ತಲ್ಲ, ಒಬ್ಬೊಬ್ಬರ ಮನೇಲಿ ಒಂದೊಂದ್ ತರದ್ದು ಪ್ರೀತಿನ ವ್ಯಕ್ತಪಡಿಸ್ತಾರೆ. ನಮ್ಮಲ್ಲಿ ಈ ತರದ್ದು ಸಿನಿಮಾ ಎಕ್ಸೈಟ್ಮೆಂಟ್ ಅದೆಲ್ಲ ಇರ್ಲಿಲ್ಲ. ಆಮೇಲೆ ನಮ್ಮ ಸ್ನೇಹಿತರುಗಳಿಗೆ ಎಕ್ಸೈಟ್ಮೆಂಟ್ ಇತ್ತು ಅಂತ ಅನ್ಸ್ಲಿಲ್ಲ ಸುಮಾರು ಜನ. ನೀನ್ ಆಗ್ಲೇ ಮಾಡ್ಬೇಕಿತ್ತು ಅಂದ್ರೆ, ಯಾಕಂದ್ರೆ ಅವಾಗ ಲೇಟ್ ಆಯ್ತು ಅಂತ. ನಾನು ಬಂದಿದ್ದಲ್ಲ ಬೇಡ ಬೇಡ ಅನ್ಕೊಂಡ್ ಬಂದಿದ್ನಲ್ಲ, ಹಂಗಾಗಿ ಅವ್ರಿಗೆಲ್ಲ ಎಕ್ಸೈಟ್ಮೆಂಟ್, ಬಟ್ ನಮಗೆ ಎಕ್ಸೈಟ್ಮೆಂಟ್ ಆಯ್ತು. ಯಾಕಂದ್ರೆ ಈ ತರದ ಒಂದು ಕತೆ, ಈ ತರದ ಒಂದು ಪ್ರೊಡಕ್ಷನ್, ಆಮೇಲೆ ಬಿಗ್ ಕಾಂಬೋ ಇದೆ. ಹೌದು, ಸ್ಟ್ರಾಂಗ್ ಟೆಕ್ನಿಷಿಯನ್ ಗಳು. ಈಗ ಒಂದು ನಮ್ಮ ಕತೆ ಕೊಟ್ಟಿರೋರು ಡೈರೆಕ್ಟ್ರೆ, ಡೈಲಾಗ್ ಬರೆದಿರೋರು ಡೈರೆಕ್ಟ್ರೆ, ನಮ್ಮ ಡೈರೆಕ್ಷನ್ ಮಾಡಿರೋರು ಆಬ್ವಿಯಸ್ಲಿ ಡೈರೆಕ್ಟ್ರೆ, ಮತ್ತೆ ಅರ್ಜುನ್ ಜನ್ಯ ಅವ್ರ ಮ್ಯೂಸಿಕ್, ಮತ್ತೆ ಶೇಖರ್ ಚಂದ್ರ ಕ್ಯಾಮ್ರಾ ಅವರು ಡಿಒಪಿ, ಅವರು ನಮ್ಮ ಎಡಿಟರ್ ಪ್ರಕಾಶ್ ಟೆಕ್ನಿಷಿಯನ್. ಸೊ ಈ ತರದ್ದೆಲ್ಲ ಒಂದು ಒಳ್ಳೆ ಟೀಮ್ ಸಿಗೋದಕ್ಕೆ ನಿಜವಾಗ್ಲು ಈ ತರದೊಂದು ಸಿಕ್ತಲ್ಲ ಅಂತ, ಹಂಗಾಗಿ ನನ್ಗೆ ತುಂಬಾ ಎಕ್ಸೈಟ್ಮೆಂಟ್ ಆಯ್ತು ಇದ್ರಲ್ಲಿ. ಹೀರೋ ಜೊತೆಗೆ ಇದ್ದವ್ರು ಈಗ ಹೀರೋ ಆದ್ರೆ ಸಾಮಾನ್ಯವಾಗಿ ಹೀರೋ ಅಂದ ತಕ್ಷಣ ಜವಾಬ್ದಾರಿ ಹೆಚ್ಚಾಗಿ ಹೋಗುತ್ತೆ ಅಲ್ವಾ? ಚಿಕ್ಕಣ್ಣ ಆ ಜವಾಬ್ದಾರಿ ಹೇಗ್ ನಿಭಾಯಿಸಿದ್ರಿ ಅಂತ? ಖಂಡಿತವಾಗ್ಲೂ ಅನ್ಕೊಂಡಿರ್ಲಿಲ್ಲ ನನಗೆ, ಇಷ್ಟೊಂದು ಸ್ವಲ್ಪ ಕಷ್ಟ ಆಯ್ತು. ಓಕೆ, ಕಷ್ಟ ಆಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಯಾಕೆಂದ್ರೆ ಮೊದ್ಲಿಗೆ ಯಾವುದೇ ತರದ ಜವಾಬ್ದಾರಿ ನಮ್ಮ ತಲೆ ಮೇಲೆ ಇರ್ತಿರ್ಲಿಲ್ಲ. ಒಂದು ಸಿನಿಮಾ ಅಂದ್ರೆ ಒಂದು ಸೀನ್ ಹೇಳೋರು ಬಂದು ಆಕ್ಟ್ ಮಾಡಿ ಹೋಗ್ತಾರೆ. ಖಂಡಿತವಾಗ್ಲೂ ಅದನ್ನ ಒತ್ಕೊಂಡು ಹೋಗುವಂತವ್ರು ಮೂರ್ ಮೇನ್ ಪಿಲ್ಲರ್ ಗಳು, ಪ್ರೊಡ್ಯೂಸರ್, ಡೈರೆಕ್ಟರ್, ಹೀರೋ. ಯಾವ್ದೇ ಸಿನಿಮಾಗಳಿಗಾದ್ರು ಇನ್ ಮಿಕ್ಕಿದ ಎಲ್ಲರೂ ಅವ್ರಿಗೆ ಸಪೋರ್ಟಿವ್ ಆಗಿರ್ತಿದ್ವಿ ಅಷ್ಟೇ. ಇದು ಸಡನ್ ಆಗಿ ಮೊದಲನೇದು ಎಲ್ಲ ಒಂದ್ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಬಂದ್ಬಿಟ್ಟ ಮೇಲೆ 13 ವರ್ಷ ನನಗೆ ಗೊತ್ತೇ ಇರ್ಲಿಲ್ಲ ಇದೆಲ್ಲ. ಹಾಡಿನ ಒಬ್ಬ ಬರ್ತಿದ್ವಿ, ಆಕ್ಟ್ ಮಾಡ್ತಾ ಇದ್ವಿ, ಹೋಗ್ತಾ ಇದ್ವಿ ಇದು. ಆಮೇಲೆ ಏನೋ ಒಂದು ಹೀರೋ ಮಾಡ್ಬೇಕು, ನಾನು ಹೀರೋ ಆಗ್ಬಿಡ್ಬೇಕು ಅಂತ ಆಯ್ಕೆ ಮಾಡ್ಕೊಂಡಿದ್ದಲ್ಲ, ಇಲ್ಲ ಗೆಲ್ಲೇಬೇಕು ಅಂತ ಆಯ್ಕೆ ಮಾಡ್ಕೊಂಡು ಗೆಲ್ಲೇಬೇಕು ಅಂತ. ಸೊ ಏನೇನೆಲ್ಲ ನಾವು ಮ್ಯಾಕ್ಸಿಮಮ್ ಎಫರ್ಟ್ ಹಾಕ್ತಾನೆ ಬರ್ಬೇಕಾಯ್ತು. ಆಮೇಲೆ ಎಲ್ಲಾದ್ರಲ್ಲೂ ಇದ್ರಲ್ಲಿ ಎಲ್ಲಾ ಕಡೆನು ನಾನು ತಲೆ ಹಾಕ್ಬೇಕಾಗ ತೊಡಗಿಸ್ಕೋಬೇಕಾಗ್ ಬಂತು. ಆಮೇಲೆ ಗೊತ್ತಿರ್ಲಿಲ್ಲ ಎಷ್ಟೊಂದು ಟೆನ್ಷನ್ ಇರುತ್ತೆ ಅಂತ. ರಿಲೀಸ್ ಹತ್ರ ಬರ್ತಿದ್ದಂಗೆ ತುಂಬಾ ಭಾರ ಇದೆ ಅಂತ ಅನ್ಸುತ್ತೆ.